ಚಿರಂಜೀವಿಯಾಗಿ ಬದುಕಬೇಕೆಂದು ಆಸೆ ಪಟ್ಟೆ. ಅಪ್ಪ, ಇದು ಆಸೆಯಲ್ಲ, ದುರಾಸೆ. ಪ್ರಕೃತಿಯ ನಿಯಮವನ್ನು ಮೀರಲು ಮಾಡುತ್ತಿರುವ ಕುತಂತ್ರ. ಕಾಲಭುಜಂಗ, ದುರಹಂಕಾರದ ಮಾತನಾಡಿ ದೈವಕ್ಕೆ ಅವಮಾನಿಸಬೇಡ. ನಿನ್ನ ಸ್ವಾರ್ಥಕ್ಕಾಗಿ ಎಷ್ಟೋ ಜನ ಕನ್ಯೆಯರನ್ನ ಬಲಿ ತೆಗೆದುಕೊಂಡಿರುವೆ. ಶುದ್ರ ವಿದ್ಯೆಯನ್ನು ಕಲಿತು ದ್ವೇಷಕ್ಕಾಗಿ ಇನ್ನೊಬ್ಬರನ್ನ ನೋಯಿಸುವುದು ಸರಿಯಲ್ಲ. ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವುದು ತಾಯಿಯ ಧರ್ಮ. ನಿನ್ನ ಎಲ್ಲಾ ತಪ್ಪುಗಳನ್ನು ಕ್ಷಮಿಸಿದ್ದೇನೆ. ಇನ್ನು ಮುಂದಾದರೂ ಮನುಷ್ಯನಾಗಿ ಬದುಕು. ಈ ಭಂಡಾರ ಹಚ್ಚಿಕೊಂಡು ನನಗೆ ಶರಣಾಗು. ಯೋಚನೆ ಮಾಡಬೇಡ. ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡನೇ ಅಡಗಿದೆ. ಒಳ್ಳೆ ಮನಸ್ಸಿನಿಂದ ಮುಟ್ಟಿದ್ರೆ ನಿನ್ನ ಬಾಳು ಬಂಗಾರ ಆಗುತ್ತೆ. ಕೆಟ್ಟ ಮನಸ್ಸಿನಿಂದ ಮುಟ್ಟಿದ್ರೆ ಸುಟ್ಟು ಬೂದಿ ಆಗುತ್ತೀಯ. ತಗೋ. ಈ ದೇವಿಪುರಕ್ಕೆ ನೀನು ಕಾಲಿಟ್ರೆ ನನ್ನ ಕೋಪದ ಬೆಂಕಿಯಲ್ಲಿ ಬೆಂದು ಭಸ್ಮವಾಗಿ ಹೋಗ್ತೀಯ. ನಿನ್ನಿಂದ ನನ್ನೇನು ಮಾಡಕ್ಕಾಗಲ್ಲ. ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡೋಕ್ಕಾಗಲ್ಲ. ಸಪ್ತ ಲೋಕಗಳನ್ನೇ ನಡುಗಿಸಿದ ಮಹಿಷಾಸುರನ ರಕ್ತವನ್ನೇ ಹೀರಿದ ಚಾಮುಂಡಿನೋ ನಾನು. ದೇವಾದಿ ದೇವತೆಗಳನ್ನೇ ಹೆದರಿಸಿದ ಚಂಡ ಮುಂಡರನ್ನೇ ಸಂಹರಿಸಿದ ಭದ್ರಕಾಳಿನೋ ನಾನು. ಅಸುರ ಶಕ್ತಿಯಿಂದ ಭೂಮಂಡಲದಲ್ಲಿ ಮೆರೆದ ಶುಂಭ ನಿಶುಂಭರನ್ನೇ ಭಸ್ಮ ಮಾಡಿದ ಭಗವತಿಯೋ ನಾನು.